ಯಾರೇ ಕೂಗಾಡಲಿ ಊರೇ ಹೋರಾಡಲಿ ನಿನ್ನ ನೆಮ್ಮದಿಗೆ ಬಂದಿಲ್ಲ ಎಮ್ಮೆ ನಿನಗೆ ಸಾಗಿಲ್ಲ ಮರಗಟ್ಟಿರುವ ಗಾಳಿಗಳಿಗೆ ಅರಕಾದ ಮುಂದೆ ಸಾಗು ಅರವೈ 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 ಅರವೈ. ಈ ಎಮ್ಮೆಗಿದ್ದಷ್ಟು ತಿಳುವಳಿಕೆ ಏನಾದ್ರೂ ನಮ್ಮ ಅವನ ಮಗಳಿಗೆ ಇದ್ದಿದ್ರ ಇಷ್ಟೊತ್ತಿಗೆ ಕೊಳ್ಳಾಗ ತಾಳಿ ಬಿಗಿದು ಕೈ ಕೈ ಇಚ್ಚಿಕೊಂಡು ಕೋಟ್ಗಲ್ಲಿ ಅಡುಕೊಂಡು ಹೆಂಗೈತಪ್ಪ ಸಂಸಾರ ಅಂತ ಕೇಳೋ ಜನಕ್ಕ ಸ್ವರ್ಗ ಮುರೇಗೇನಂತ ಹೇಳ್ಕೊಳ್ತ ಅರಿಶಿಣ ನೀರು ಹಾಕಿದ ಕೂಡಲೇ ಹುಡುಗ ಹ್ಯಾಂಗ ಬದಲಾದ ನೋಡು ಅಂತ ಬೆರಳಿಟ್ಟು ತೋರಿಸೋ ಮಂದಿ ಮುಂದ ಮನ್ಮತನಂತ ಮೈ ಒಣಗಿಸ್ಕೊಂತ ಹೊಂಟಿನಂದ್ರ ಕಾಂಚನ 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 ಲಾಂಛನ ಲಾಂಛನ ಸಿರ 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 ನೋಡ್ತೀರ ಸೀರೆ ಅಲ್ಲ ಗೋಳು ಅಲ್ಲ ಉಟ್ಟ ಬರ್ತದಿದು ನಿಂದು ಇಲ್ಲ ಸುದ್ದಿ ಇಲ್ಲ ಸುದ್ದಿ ಅತ್ತಿಯ ಕವ ಇದು ಅತ್ತಿಯ ಕವ ಅತ್ತಿಯ ಕವ ಇದು ಅತ್ತಿಯ ಮವ ಇದು ನನ್ನ ನಿನ್ನ ಪ್ರೇಮ ಗೀತೆ ಚಿನ್ನ ಇದು ಎಷ್ಟು ಸಾರಿ ಹಾಡಿದರು ಚಿನ್ನ ಇದು ನಿನ್ನಲ್ಲಾರದೆಂದು ಈ ಪ್ರೇಮೋತ್ತರ ಗೀತೆಯೋ. ಸುತ್ತಮುತ್ತಲು ಸಂಜೆ ಕತ್ತಲು ಮೆತ್ತ ಮೆತ್ತಾಗಿ ಸುತ್ತಲು ಇಲ್ಲಿ ಬಂದು ಸ್ವರ್ಗ ಏನ ಸಾಕ್ಷಾತ್ ಮೈಸೂರು ಮಹಾರಾಜಂಗೆ ಆನೆ ಅಂಬಾರಿಯಿಂದ ಎಗರಿಸಿ ಓಣ್ಯಾಗ ಹೊಂಟಾನಲ್ಲ ಯುವರಾಜ ಅಂತ ಯುವತೀರು ಸರಿ ದ್ವಾರಿಗೆ ನಿಂತು ನೋಡ್ತಿದ್ದಾನ ಯಾಕ ಮೈ ಒನ್ಕಂತ ಆಹಾ ಮೈ ಒನ್ಕಂತ ನೋಡಿದ್ರ ನಿನ್ಗೆ ಯಾಕ ಹಂಗ ವಾರ್ಗಂಡಂಗ ನನಗ್ ನೋಡಾಕತ್ತಿ ನೀನು ವಾರಿಗೈತು ವಾರಿಗಣ್ಣಲ್ಲೇ ನೋಡ್ತಿದ್ರು ಏಟು ಚಂದ ಅದನ ಆಕಾಶದ ಮಾರ್ಗವಾಗಿ ದೇವತೆಗಳು ಹೋಗ್ಬೇಕಾದ್ರೆ ಕೈ ಜಾರಿ ಬಿದ್ದಿರಬೇಕು ಈ ಯುವರಾಜ ಅನ್ಕೊಂತಿದ್ರು. ಯುವರಾಜ ಅಲ್ಲ ನೀನು ನನ್ನ ಲೈಫಿಗೆ ಶನಿ ರಾಜ. ಏ ನನ್ನ ಮೆಚ್ಚಿದ ಹುಡುಗಿ ಜಾತಕದಲ್ಲಿ ಶನಿರಾಜ ಇದ್ರು ಅಕ್ಕಪಕ್ಕ ಶಕಿನುಗಳಿರಬಾರ್ದು. ನಾನು ಶನಿರಾಜ ಅಲ್ಲಲೇ ನಿನ್ನ ಪ್ರೇಮಕ್ಕಾಗಿ ಮಳೆಯಲ್ಲೂ ಪ್ರೇಮ ಗೀತ ಆಡುವ ಶಿವರಾಜ. ನೀನ್ ಯುವರಾಜ ಆದ್ರೂ ಆಗು ಚರಣ್ ರಾಜ ಆದ್ರೂ ಆಗು ಇಲ್ಲ ರಾಜ್ಕುಮಾರ್ ಆದ್ರೂ ಆಗು ನನಗೆ ಯಾಕೆ ಬೇಕು ನೋಡ ನೀನು ನನಗೊಂದು ದೊಡ್ಡ ಉದ್ಯಾನ ಬರ್ತೈತಿ. ದೊಡ್ಡ ಇಂಜಿನಿಯರು ಸೈಡ್ ಬಿಡ್ರಿ ಬ್ರಿಡ್ಜ್ ಸ್ಯಾಂಕ್ಷನ್ ಆಯ್ತಾ ಅದನ್ನ ಕಟ್ಸಕೊಂಡ ಇಲ್ಲ ಅಲ್ಲಿ ಮೊನ್ನೆ 19ನೇ ಗೇಟ್ ಹೊಸಪೇಟೆ ಡ್ಯಾಮ್ ಕಟ್ಟಾಗಿತ್ತಲ್ಲ ಈಕೆ ನೋಡಿ ಕಟ್ಸಿದ್ದೆ ಏನೇನೋ ಕೋಡಿ ನನಗೆ ಉದ್ಯಾನ ಬರ್ತೈತಿ ಕಣ್ಲಾ ಉದ್ಯಾನ ದೊಡ್ಡದ ಉದ್ಯಾನ ಬರ್ತೈತಿ
ನಿನಗ ಉದ್ಯೋಗ ನನಗ ನಿನಗ ಉದ್ಯೋಗ ಕೂಡ ಆ ಸಮಸ್ಯೆ ಯಾವುದೋ ದಿವಾಳಿ ಕಂಪನಿ ಇರಬೇಕು. ಅವನಲ್ಲ ಬಿಡು. ಮ್ಯಾಟ್ರಿಕ್ 3 ಸಲ ಫೇಲ್ ಆಗಿ ನಿಮ್ಮಪ್ಪ ಅವನು ಶಾವಪುರ ಶಿವಪ್ಪ ದುಡ್ದಿದ್ದು ಬರೀ ಪರೀಕ್ಷೆ ಫೀಸ್ಗೆ ಆಗಲಿಲ್ಲ. ಕನ್ನಡದ ವರ್ಣಮಾಲೆ ಎಷ್ಟದವೋ ಗೊತ್ತಿಲ್ಲ. ಗೊತ್ತಾಯ್ತೋ? ನಿನ್ನಂತೊಳಗೆ ಕೆಲಸ ಕೊಡ್ಬೇಕಾದ್ರೆ ಅವನು ಕತ್ರಿಲಾಲ್ ತಮ್ಮ ಇರಬೇಕು. ಹೌದಾ? ಒಂಟಿ ಹುಡುಗಿ ಸಿಕ್ಕಾಳಂತ ನೀನ್ ಹಿಂಗೆಲ್ಲ ಮಾತಾಡ್ತಿದ್ಯೇನೋ ಹುಡುಗ? ಯಾಕಪ್ಪ ಹೆಂಗೈತೀನಿ ಅಲ್ಲಲ್ಲಿ? ಏನು ಮಾಡ್ಲಿ ನಳಿನಿ, ಸರಿಯಾಗಿ ಕೀಕಿ ಬರ್ಲಾರ್ದು ನನಗ ಏನೋ ಹಂಗಿಂಗ್ ಹೆಂಗಿಂಗ್ ನೋಡ್ತಿದ್ಯಾ ನೀನು? ನಿನ್ನ ನೋಡಿದ್ರ ನಾನು ನೋಡಿದ್ರ ಕವಿಯಾಗಿ ಬಿಡ್ತೀನಿ. ಅಯ್ಯಯ್ಯ, ಈ ಕವಿಯ ಎದೆಯಲ್ಲಿ ಕವಿತೆಯಾಗಿ ನೆಲೆಸಿರುವ ಓ ನನ್ನ ನಲ್ಲೆ, ನೀ ಹೂ ಅಂದ್ರ ಹೂವಂದ್ರ ಇಲ್ಲೇ ಕಟ್ಟಿ ಬಿಡ್ತೀನಿ ತಾಳಿ, ಇಲ್ಲೇ. ಓ ನನ್ನ ನಲ್ಲೆ ನಲ್ಲೆ ನಲ್ಲೆ. ನೀನ್ ನಲ್ಲಗಿಲ್ಲ ಅಂತ ಹೇಳಿದ್ರೆ ಹಿಂಗೆ ನೀನ್ ನಾವು ಮಾತಾಡ್. ನಮ್ಮ ಅಪ್ಪಂಗೆ ಹೇಳ್ತೀನಿ ನೋಡು, ಹುಷಾರಾಗಿರು. ಗಲ್ಲ ಹಿಂಡ್ಲಿಲ್ಲ, ಮಾರಿ ಕೆಂಪುಗ ಆಗ್ಲಿಲ್ಲ. ಆಗೈತಿ. ನಾನು ನಿನಗೆ ಇನ್ನೂ ಏನು ಮಾಡಿಲ್ಲ. ಏನ್ ಮಾಡ್ಬೇಕಂತಿದ್ದೀ? ಏನು ಮಾಡಿಲ್ದೆ ನಿಮ್ಮ ಅಪ್ಪ ಹೇಳ್ತೀನಿ ಅಂತ ಬಾ. ಏನಪ್ಪ ಅದು ನಿಂದು? ಬಾಬಾ ಅಂತ ಕರೀತಿದ್ಯಲ್ಲ? ಹತ್ರ ಬಾ ಹತ್ರ ಬಾ. ಇಲ್ಲ ಹೇಳು. ನಾನೇ ಬರ್ತೀನಿ ತಾಳೆ. ಸಿಡೋನು ಡಾರ್ಲಿಂಗ್, ಇನ್ನೇನು ಕೆಲಸ ನಂಗು ನಿಂಗು, ಸಿಂಗು ಸಾಂಗು ಸಿಂಗು, ಡೈಲಿ ಡಿಂಗು ಡಾಂಗು ಡಿಂಗು. ಅಲ್ಲ ನಿನಗ ನೆಲಕ್ಕೆದುರುಂಗಾಗದು, ಉಗುರು ಕಡಿಯಂಗಾಗದು. ಅಲ್ಲಿ ಕುಂತಾರ ನೋಡು ಹುಡುಗರು, ವಾರಗಣ್ಣಲ್ಲೇ ನೋಡುವಂಗಾಗುತ್ತೆ. ನನಗೇನಾಗೋದಿಲ್ಲ ಬಿಡು. ನಿನಗೇನಾದ್ರೂ ಆಗ್ತೈತೇನ? ಅವ್ರು ನನ್ನಿನ್ ನೋಡಿದ್ರ ಏನು ಆಗುವಲ್ದ? ಡಾಕ್ಟ್ರ್ ಹತ್ರ ಆದ್ರೂ ತೋರಿಸ್ಕೋಬೇಕು. ಇಲ್ಲ ಯಾವುದಾದ್ರೂ ಸ್ವಾಮಿ ನಿತ್ಯಾನಂದ ಸ್ವಾಮಿ ಇರ್ತಾನ ಅಂತರ ಸೇವೆಯನ್ನ ಮಾಡಬೇಕು. ನೀನ್ ಹಿಂಗೈದ್ರೆ ನಾ ಹ್ಯಾಂಗ ಮದುವೆ ಆಗಬೇಕು? ನನಗೆ ನಿನ್ ಮದ್ವಿ ಬೇರೆ ಹಾಕ್ಯಾನ? ನನಗೆ ನಿನ್ ಮದ್ವಿನೇ ಆಗಲ್ಲ. ನೀ ಕನ್ಸೇ ಕಡ್ಕೊಳ್ಬೇಡ ಅದು ನಮ್ಮ ಮದ್ವಿ ಆಗ್ತೀನಿ ಅನ್ನೋದು. ಕತ್ರ ನೋಡಿ ಹತ್ರ ಬರ್ಬೇಡು ಮಾರ. ಹೋಗ್ಲಾ ಹೋಗ್. ಅಲ್ಲಲ್ಲಿ ನಾನು ಒಬ್ಬನೇ ಗೊಂಬೆ ಅಂತ ಹೇಳಿದೆ, ನೀನು ಗೊಂಬೆ, ಅವನು ಗೊಂಬೆ, ನಾನು ಗೊಂಬೆ. ಇಲ್ಲಿ ಕುಂತಾರ ನೋಡಿ ಎಲ್ಲರೂ ಬೊಂಬೆಗಳು. ಯಾರು ಬೊಂಬೆ ಅಲ್ಲ ಬಿಡು. ಬೊಂಬೆ ಹಾಟವಯ್ಯ ಈ ಜಗವೇ ದೇವನಾರಿಸುವ ಬೊಂಬೆ ಹಾಟವಯ್ಯ. ಮದುವೆಯ ವಯಸ್ಸು ಅಲ್ಲಲ್ಲ ನಾನು ಸೊಗಸು, ನೂರಾರು ಕನಸು, ಬೆಸುತ್ತ ಮನಸ್ಸು ನನ್ನನ್ನು ಕುರಿತು ನಿದ್ಯಾಸುವಾಗಿತ್ತು. ಹಂಗ ಬಿಡಬಾರ ಕಾಕ. ಕಾಲವಮ್ಮ ಓಡಿ ಅಲ್ಲಿ ನಳಿನಿ, ನೀವೇನು ರಂಬಿದ್ದಂಗೆ ಇದೆಯೇನು? ಏನೋ ನನ್ನ ಮಾವು ನಮ್ಮ ಮಗಳು ಕಡೆಯಲಾಗಬಾರ್ದಂತ ಓದಾಡ್ತಾ ಇದ್ದಾನಪ್ಪ. ಏನ
ಎಂಬಸ್ವ ನನಗೆ ಕಾಳಾಕಂಗಿದೀಯ ನೀನು ಯಾಕಪ್ಪ ನಾನು ಒಂದು ಕೆಲ್ಸಕ್ಕೆ ಸೇರ್ಕೊಂಡಿದ್ದೀನಿ ಅದು ಯಾವ ಕೆಲಸ ಗೊತ್ತಾ ನಾನು ದೊಡ್ಡ CID ಆಗ್ತಿದ್ದೀನಿ ದೊಡ್ಡ CID ಮದುವೆ ಆಗ್ತೀನಂತ ಯಾವನಾದ್ರೂ ಕೇಳಿನ ಮದುವೆ ಮಾಡ್ಕೊಂಡ್ಬಿಟ್ಟು ಮಾಡಿಟ್ಟ ಬಸವಣ್ಣಿದ್ದಂಗೆ ಸುಮ್ಮನೆ ನನ್ನ ಮಾತು ಕೇಳ ನನ್ನ ಮದುವೆ ಏನ ನೀನು ನಾನು ಮದುವೆ ಆಗೋದ ಸಗಣಿ ಎತ್ಕೊಂಡು ಗಂಜು ಮೈ ತುಂಬ ಇಸ್ಕೊಂಡು ಎಮ್ಮೆ ಹಾಕಲು ಜೊತೆ ಬಿರಿಯ ನಾನು ನಿನಗೆ ಮದುವೆ ಆಗೋದ ಕನಸು ಅಲ್ಲ ಎಮ್ಮೆ ಹಾಕಿ ಅಂದ್ರೆ ಏನಂತ ಹೇಳಿ ಸಗಣಿ ಅಂದ್ರ ಏನಂತ ತಿಳಿದಿ ಇಟ್ಟರೆ ಸಗಣಿಯಾದೆ ತಟ್ಟಿದರೆ ಕುರುಳಾದೆ ತಟ್ಟದೆ ಸುಟ್ಟರೆ ಶರಣರ ನೂಸಲಿಗೆ ವಿಭೂತಿಯಾದೆ ನೀ ಯಾರಿಗಾದೆಯೋ ಎಲೆ ಮಾನವ ಅಂತ ನಮ್ಮ ಎಮ್ಮೆ ತಮ್ಮಣ್ಣ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಹೇಳಿಲ್ಲದು ಅದಕ್ಕ ನಿನಗೆ ಬೀದಿ ಬಸವಣ್ಣ ಅಂತ ಹೆಸರಿಟ್ಟಿರೋದು ನೋಡ ಏನ ಎಮ್ಮಿ ಬಸವಣ್ಣ ಬೀದಿಯಾಗ ಬಂದು ಹುಡುಗಿಯರ ಜೊತೆ ಹುಡುಗಿ ಒಬ್ಳ್ಯಾಳಂತ ಬಹಳಷ್ಟು ಚೆನ್ನಾಗಿ ಬಿಗಿತಿ ಅಂತ ಅದಕ್ಕೆ ನಿನಗೆ ಸರಿಯಾಗಿ ಹೆಸರಿಟ್ಟಿದ್ದಾರೆ ನೋಡು ಎಮ್ಮಿ ಬಸವಣ್ಣ ನನಗೆ ಮದುವೆ ಆಗೋದು ಬಿಟ್ಟು ಅಲ್ಲಿ ಯಾರಾದರೂ ಹಳ್ಳಿ ಹುಡುಗಿಗೆ ಹಳ್ಳಿ ಮಳ್ಳಿ ಹುಡುಗಿ ಸುಳ್ಳಿ ಹುಡುಗಿ ಮದುವೆ ನನಗೆ ಮದುವೆ ಆಗಬೇಡ ನೀನು ನಾನು ಮಾಡ್ಕೊಳ್ಳೋದು ಇಲ್ಲ ನೀನು ಏನಂದಿ ಹಳ್ಳಿ ಹುಡುಗಿ ಅಂದ್ರೆ ನಿನ್ನ ಕಣ್ಣಿಗೆ ಅಷ್ಟು ಅಗೂರಾಗೈತೇನು ಹಣೆ ತುಂಬಾ ಕುಂಕುಮ ಬಟ್ಟು ಮೂಗಿನಲ್ಲಿ ಗಾಡಿ ನತ್ತು ತಲೆ ತುಂಬಾ ಹೂವಿನ ಗುಚ್ಚು ತಲೆ ತುಂಬಾ ಸೆರಗನ್ನು ಒದ್ದು ವೀರಗಚ್ಚೆ ಹಾಕಿಕೊಂಡು ಕಣಿಮೆ ಮೇಲೆ ಕನ್ಯಾಕುಮಾರಿ ಹೆಂಗ ಕುಣುಕುವಂತ ಹೊಂಟಿರೋ ಕನ್ಯೆಯನ್ನು ನೋಡಿದ್ರ ಕಣ್ಣು ಕುಕ್ಕುಬೇಕು 10 ಅಡೆದರು ಅರೇದ ಹುಡುಗಿರಂತಿರೋ ಹಳ್ಳಿ ಮಳ್ಳಿ ಎದ್ರು ಒಂದು ಅಡದ ಕೂಡಲೇ ನೆಲಗಣೆ ಹಾಕು ನಿನ್ನಂತ ಪಟ್ನದ ಪಾತ್ರಗಿತ್ತಿ ಸಾಟಿ ಏನೋ ನನಗೆ ಹಳ್ಳಿ ಹುಡುಗಿ ಅಂದ್ರೆ ತುಂಬಾ ಇಷ್ಟ ಆದ್ರೆ ಏನು ಮಾಡ ಹೋಗಿ ನಿನ್ನ ಪ್ರೇಮ ಮಾಡಿ ನೋಡಿ ಅಂತೂ ಇವನು ಹೆಂಗಾದ್ರೂ ಮಾಡಿ ನನ್ನ ಸನ್ಯಾಗ ಬೀಳಿಸ್ಬೇಕು ಮವ ಇದೇನಪ್ಪ ಇದ್ದಕ್ಕಿದ್ದಂತೆ ಸಿಂಗಲ್ ಟೆನಿಸ್ ಬಾಲ್ ಹೋಗಿ ಡಬಲ್ ಟೆನಿಸ್ ಬಾಲ್ ಆಗಿಬಿಡ್ತು ಹೆಂಗಾರ ಮಾಡಿ ಈ ಬಾಲ್ನ ನಾವೇ 6 ಹೊಡಿಬೇಕು ಗ್ರೌಂಡ್ ದಾಟಿಸ್ಲೇಬೇಕು ಅಣ್ಣ ಕಾಶ್ಮೀರದಲ್ಲಿ ಸುರಿಯುವ ಮಂಜಿನ ಮಳೆ ಒಮ್ಮೆಲೆ ಬಳ್ಳಾರಿ ಬೇಸಿಗೆಯಲ್ಲಿ ಸುರಿದಂತಾಯ್ತು ಇದ್ದಕ್ಕಿದ್ದಂತೆ ನಿನ್ನಲ್ಲಿ ಯಾಕೆ ಈ ಬದಲಾವಣೆ ಓ ಪ್ರಿಯತಮೆ ಮವ ನಿನ್ನ ಬುದ್ಧಿವಂತಿಕೆ ಚಾತುರ್ಯದಲ್ಲಿ ಚಾತುರಂಗ ಆಡಿದ್ರೆ ಏತೈತಿ ನೋಡ ನನಗ ಮತ್ತ ನಿನ್ ಮದ್ವೆ ಆಗ್ಬೇಕಾ ಆಂಧ್ರ ಚಿತ್ತೆ ಕಾರ್ತಿಯಲ್ಲಿ ಚಿತ್ತಾಕ್ರಾಂತ ಭ್ರಾಂತವಾದ ಹೆಣ್ಣು ನಾಯಿ ಅಂತೆ ಹೋಗ ಮಾವ ನಿನ್ನ ಮದ್ವೆ ಆಗಕ್ಕ ನಾಚೆ ಆಗ್ತೈತಿ ನಾಯಿ ಬೇಕು ಅಂತಿದ್ಯಲ್ಲ ಯಾಕ ನಾನೇ ನಿನಗೆ ನಾಯಿ ಇದ್ದಂಗಿದ್ದೀನ ಅಲ್ಲ ಬೆಟ್ಟಿದ್ದಂಗಿದ್ದೀನ ಎಮ್ಮೆ ಹಾಕಳ ಕೋಣ ಇದ್ದಂಗಿದ್ದೀನ ನಾಯಿ ಬೇಕನ್ಬೇಡ ನಂಗ ಏನು ಮಾಡೋದು ನಾಳಿನಿ ಪಶು ಆಸ್ಪತ್ರೆಯಲ್ಲಿ ಇದ್ದು ನನಗ ಪದೇ ನೆನಪಿಗೆ ಬರ್ತಾವ ಕ್ಷಮಿಸಬೇಕು ಕೋಮಲಾಂಗಿ ಹೊರ ಬೀಳಲಿ ಕಾಗೆ ಅಲ್ಲಲ್ಲ ಗುಬ್ಬಿ ಯಾವ ನಿನ್ನ ಕಂಠದಿಂದ ಒಂದು ಖಾನ ನಳಿನಿ ನಿಜ ನನ್ನ ಮರದ ಬಗೆದತಿ ಈ ಜೀವನ ಹಂಗಗಳಿತು
ಬಿಗಿತದ ಆಲಿಂಗನದಲ್ಲಿ ನನ್ನ ಬಿಗಿದಪ್ಪಿದ್ಕೋ ನಳಿನಿ. ನಾನು ನಿನ್ ಬಿಗಿದಪ್ಕೊಳ್ಳಲ್ಲಪ್ಪ. ಮುಗಿತಲ್ಲ ಅಲ್ಲಲ್ಲಿ ಹೆಂಗಾಗ್ತಿತ್ತು ನಿನಗೆ? ಚೆನ್ನಾಗಿ ಉಳಿದು ನೋಡಮ್ಮ. ಲೇ ತುಪ್ಪ ಮಾಡೋನಿದ್ದಂಗಾಗಿ ನಿನಗೆ ಕೊಡ್ಬೇಕೇನ್ಲೇ ನನ್ನ ಮಗಳ? ವಿಮಾನ ಹಾರ್ಸೋನು ಕೊಡ್ತೀನಿ, ವಿಮಾನ ಹಾರ್ಸೋನ್ಗೆ ವಿಮಾನ ಹಾರ್ಸೋನಿಗೆ ಕೊಡ್ತೀನಂತ ಯಾವುದಾದ್ರು ಪುಂಗೆ ಭಾಷಣ ಕೊಟ್ಟಿ ಮಗಳ. ಲೇ ನನ್ನ ಮಗಳ ಪುಂಗಿ ಭಾಷೆಗೆ ಹಾಕೊಳ್ಳಿ ಪರಂಗಿ ಮಾರಿ ಅವನ. ನಾನು ನಿನ್ನ ತಂಗಿ ಮಗ, ನಿನ್ನ ಸ್ವಾದ್ರಳಿಯ ಮಾವ. ಏನ್ ಇದ್ದಷ್ಟು ಪ್ರೀತಿ ನಿನ್ನ ಮ್ಯಾಲಿನ ಬ್ಯಾರಿಗೆ ಯಾರಿಗಿತ್ತು? ಲೇ ನನ್ನ ಮಗಳ ಮಾಡ್ಕೊಳಕ ನಿನಗೆ ಕೊಡಕ ಸಾಧ್ಯನೇ ಇಲ್ಲ. ಹೌದಾ ಕುಚಿಕತ್ತಿ? ಲೇ ನನ್ನ ಮಗಳ ಮುಖಕ್ಕೆ ಹಚ್ಚೋ ಪೌಡರ್ಗೆ ಆಗಕ್ಕೆಲ್ಲ ನಿನ್ನ ಸಂಬಳ. ತೆಗೆದು ತೋರಿಸಿ ಏನಪ್ಪ? ಇದೇ ಮಾತ್ಕರೇನು ಮಾಮ? ನಿನ್ನೆ ನನ್ನ ಮಗಳ ಕಾಂಪೌಂಡ್ ನೀನ ಕೊಡ್ತೀಯನಪ್ಪ? ನಾನು ಆಫ್ಟರ್ ಆಫೀಸಿಗೆ ಮದ್ವೆ ಆಗೋದು. ಇದಕ್ಕೊಂದು ಗದವಲ್ಲ ಏನಪ್ಪ? ನಾನು ವೃತ್ತಿಯಲ್ಲಿ ಕಾಂಪೌಂಡರ್ ಆದ್ರೇನು, ಪ್ರವೃತ್ತಿಯಲ್ಲ ನಾನೊಬ್ಬ ಲವರ. ಶಿವಪ್ಪ ಮಾವ ನೀವೇನ್ ಬಿಡ್ರಿ ಸಾವುಕಾರ ಮಂದಿ. ಒಂದಲ್ಲ ಒಂದು ದಿವಸ ಬರ್ತಿಲ್ಲ ಬಾಯ್ ಇರ್ರೆ ಒಂದು ಸಾಂಗ್ ಆಡ್ಕೊಂಡು ಹೋಗ್ ಬಾ. ತಿಂಡಿದ್ರ ಅರೆ ಬಾ. ಶಿವಪ್ಪ ಮಾವ ಒಂದಲ್ಲ ಒಂದು ದಿವಸ ತಂದೆ ಮಗಳು ಇಬ್ರು ಸೇರ್ಕೊಂಡು ನನ್ನ ಬೆನ್ನು ಹಿಂದೆ ಬರ್ಬೇಕಾಗ್ತೈತೆ. ಹುಷಾರ್. ಮತ್ತೆ ಬರ್ತಾ ಎಲ್ಲಿಗೆ ಹೋಗ್ಬೇಡ್ರಿ. ಒಟ್ಟಿನಲ್ಲಿ ಈ ಪ್ರೇಮ ಎಂಬ ನೆಂಟಸ್ತನ ಈ ಪ್ರಪಂಚದಲ್ಲಿ ಯಾವ ರೀತಿ ಸ್ಥಾನ ಮಾಡಿದೆಯೋ, ಒಂದು ವೇಳೆ ಈ ಜೀವಿಗಳು ಈ ಪ್ರೇಮದ ಸವಿಯನ್ನು ಸವಿದೇ ಇದ್ರೆ ಎಲ್ಲಿ ನಾಶವಾಗ್ತಿತ್ತೋ ಏನೋ. ಕರೆಗೆ ಹೊರಗೊಟ್ಟು ಪ್ರೇಮದ ನನ್ನ ಹೊರ ಹೊತ್ತು ತರೆ ಮುತ್ತಿಕ್ಕ ಬರುವ ತೆರೆಯಂತೆಯೇ ಬಂದೇ ನಿನ್ನ. ಆಗ ಅಕ್ಕರೆ ತೆರೆಯ ಮಳೆಯಲ್ಲಿ ನಿನ್ನ ಕರಲು ಒಡಲಾಯಿತು. ತೆರೆದ ಕ್ಷಣಗಳು ಎಂದು ಅನುರಾಗದ ಅತಿದೃಷ್ಟಿಯಿಂದ ಅಮೂಲ್ಯಗೊಂಡ ಅಂಬುದಿ ತನ್ನ ಅನುಭವ ವ್ಯಕ್ತಪಡಿಸಲು ಸದಾ ಕಡಲ ಜೊತೆ ನಿನ್ನ ಅಮರವಾಗಿ ನಿನ್ನನ್ನು ಇರೋನ್ನ ಆಗ
ನನ್ನ ಕರುಳಿಗೆ ತಾಳಿ ಬೀಳುವವರೆಗೂ ಈ ನಿಮ್ಮ ಪ್ರಣಯಕ್ಕೆ ಸ್ವಲ್ಪ ಆಣೆಕಟ್ಟು ಕಟ್ಟಿರಿ. ನನ್ನ ಹೃದಯ ಅರಮನೆಯಲ್ಲಿ ಆರಾಧಿಸುವ ಆಕರೆ ನೀನಾಗಿರಬೇಕಾದರೆ ತಾಳಿ ಎಂಬ ಅಳಿಕಿನ ಅಂಜಿಕೆ ಮತ್ತೆ. ನೋಡಿ, ಅಳುಕಿನ ಅಂಜಿಕೆ ಇಲ್ಲ ಕುಮಾರ್. ಯಾಕಂದ್ರೆ ಈ ಸಮಾಜದಲ್ಲಿ ನಮ್ಮನ್ನೇ ಅಪಕೀರ್ತಿಗೆ. ಆಶಾ ಆಶಾ ಅನುಪಮ ಅಪರಂಜಿ ನೀನಿರುವಾಗ ಸಮಾಜದಲ್ಲಿ ಮೇಲಿರುವ ಅಪಕೀರ್ತಿಗೆ ಆಸ್ಪದವೆಲ್ಲಿ? ಹಾರುವ ಹಕ್ಕಿಗಳನ್ನು ಅಂಚಿನಿಂದ ಹಿಡಿಯಬಲ್ಲರೆ, ಚಂದ್ರನನ್ನು ತುಂಬಿಸುವ ಉಕ್ಕುವ ಸಮುದ್ರವನ್ನು ನಿಲ್ಲಿಸಬಲ್ಲರೆ, ತಾವರೆಯ ಸೂರ್ಯನನ್ನು ಕಂಡು ಸಂತೋಷದಿಂದ ಅರಳುವಂತೆ ತಡೆಯಬಲ್ಲರೆ. ಆದರೆ ಅಂದ್ರೆ ಪ್ರೇಮವೆಂಬ ಪುಷ್ಪ ಮುಳ್ಳಿಗೆ ಅಂಜಲಾರದು ಅಂತ ನೀವು ಹೇಳ್ತಾ ಇದ್ದೀರಾ ಕುಮಾರ್? ಅಂಜುವವರು ಪ್ರೇಮಿಗಳೇ ಅಲ್ಲ ಆಶಾ. ಪ್ರೇಮ ಎಂಬ ಬೆಟ್ಟದಲ್ಲಿ ಪ್ರೇಮ ಎಂಬ ಪುಟ್ಟ ಮನೆಗಳನ್ನು ಕಟ್ಟುವ ಮುರುಗಳು ಅಂತಿರುತ್ತೀವಿ. ನೀವು ಹೇಳ್ತಾ ಇರೋ ಮಾತು ಸತ್ಯನೇ ಕುಮಾರ್. ಯಾಕಂದ್ರೆ ಮುಂದಿನ ಭವಿಷ್ಯದ ಚಿಂತನೆ ಇಲ್ಲದೆ ಪ್ರೇಮಿಗಳಿಗೆ ಪ್ರಾಣ ಎಂದು ಬದುಕಿರುವ ಇವರಿಗೆ ಮುಂದೆ ಇವರೆಲ್ಲ ಸೌಂದರ್ಯದ ಜೀವಿಗಳು. ನೋಡಿ, ತಂದೆ ಜೀವದಂತ ಅವನ ಕೊನೆಯ ಅನುಬಂಧವೇ ಬೇಡ ಎಂದು ಎಷ್ಟೋ ಜನ ಪ್ರೇಮಿಗಳು ಪಲಾಯನ ಮಾಡಿದ್ರು ಆ ಪೃಥ್ವಿರಾಜನ ಜೊತೆ. ಏನು, ಆ ಅಕ್ಬರನ ಕೋಪವೇ ಬೇಡ ಎಂದು ಅವನಿಗೆ ಎಷ್ಟೇ ಕೋಪ ಇದ್ದರೂ ಕೂಡ ಆದಿತ್ಯಲ್ಲ ಅಂತು ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದಳು ಆ ಅನಾಥಲಿ. ಇದನ್ನೆಲ್ಲ ನಾವು ಸ್ಮರಿಸತಕ್ಕದ್ದು. ಹೇ ಕಳ್ಳ, ಮದು ಬಚ್ಚಿಟ್ಟುಕೊಂಡು ಸುಮದಂತೆ ನನ್ನ ಹೃದಯ ಹೂವಿನಲ್ಲಿ ಪ್ರೇಮ ಮಕರಂದವನ್ನು ಬಚ್ಚಿಟ್ಟುಕೊಂಡು ಪ್ರೇಮ ಹದಿ ಅರಿಯದವಳಂತೆ ನನ್ನವರು ನಡತು. ಬಚ್ಚಿಟ್ಟು ಬಯಲು ಮಾಡಿದರೆ ಭ್ರಮ ಮಾಡುವ ಮಕರಂದವನ್ನು ಬಯಲು ಮಾಡ್ತೀರಲ್ಲ. ಎಲ್ಲ ಮಾತಿನಿಂದಲೇ ಮಕರಂದವನ್ನು ಬಚ್ಚಿಟ್ಟುಕೊಂಡು ಬಯಲು ಮಾಡದೇನಲ್ಲ ಎಂದು ಮುತ್ತಿನಿಂದಲೇ ಬಯಲು ಮಾಡುವ ಕಾರಣ ಹೆಚ್ಚಾಗುತ್ತಿದೆ ಅನ್ಸುತ್ತೆ. ಕೇಳಿಸಿದೆ ದುಂಬಿಯ ಛೇಂಕಾರ. ಮೊಳಗುತ್ತಿದೆ ಎಲ್ಲೆಲ್ಲೂ ಪ್ರೇಮದ ಝಂಕಾರ. ಪ್ರೇಮ ಪಲ್ಲವಿಗೆ ತಾಳ ಹಾಕಲು ಕುಣಿಯಲು ಮನ ಮುಂದಾಗಿದೆ. ಆಹಾ, ಧನ್ಯವಾದ
ಆಶಾ ಎಷ್ಟೊಂದು ಹಿತವಾಗಿದೆ ನೋಡು. ಸೃಷ್ಟಿಯ ಸೌಂದರ್ಯ ಬಳ್ಳಿ ಮರಕ್ಕೆ ಸುತ್ತಿದ ಲತೆಯಂತೆ ಪ್ರೇಮಿಗಳ ಮನಕ್ಕೆ ಕುಣಿದು ಸುತ್ತಲಿನ ಸ್ಪರ್ಶಗೊಂಡು ಕುಣಿದು ಕುಣಿದು ದಣದ ಪ್ರೇಮಿಗಳನ್ನು ಬಳಸುವ ಬೀಸುವ ತಂಗಾಳಿ ಕುಣಿತಕ್ಕೆ ತಕ್ಕಂತೆ ಚಿಳಿಪಿಳಿ ಗಾನ ಪ್ರಣಯ ದಾಟವನ್ನು ಕಂಡು ಪುಳಕಿತವಾಗಿ ಅರಳದ ಹೂವುಗಳು. ಕಡಿವಾಣ ಎಲ್ಲರೂ ಈ ಪ್ರೇಮಿಗಳ ಮನವನ್ನು ಕಂಡು ಲಜ್ಜೆಯಿಂದ ಹೇಗೆ ಮರದ ಮರಿಯಲ್ಲಿ ಮರೆಯಾಗುತ್ತಿದೆ ನೋಡಿ ಆ ರೈತರು. ಪ್ರೇಮಿಗಳಿದ್ದಾರೆ ಎಚ್ಚರಿಕೆ, ಎಚ್ಚರಿಸುವ ಮುಗಿಲ ಮೇಲಿನ ಮರಗಳು. ಅಯ್ಯೋ, ಅಂದ್ರೆ ಪ್ರೇಮಿಗಳನ್ನ ಅಷ್ಟೊಂದು ಡೇಂಜರ? ಅಷ್ಟೊಂದು ಡೇಂಜರ್ ಇರುವುದರಿಂದಲೇ ಅಲ್ವೇ ಹೊಸದಾಗಿ ಮದುವೆಯಾದ ಮೇಲೆ ಮದುಮಕ್ಕಳನ್ನು ಮಧುಚಂದ್ರನಕ್ಕೆ ಕಳಿಸುತ್ತಾರೆ ಹಿರಿಯರು, ಕಣ್ಣಿನಿಂದ ನೋಡಬಾರದೆಂದು. ಹಾ ಹಾ, ಅಲ್ಲ ನೀವೇನೋ ಬಹಳ ತುಂಟಿದ್ರೆ ಅದು ಒಪ್ಕೊಂತೀನಿ. ಆದ್ರೆ ಈ ಇನ್ಸ್ಪೆಕ್ಟರ್ ಸಾಹೇಬ್ರು ಬರೀ ಈ ಸ್ನೇಹಿತರಲ್ಲಿ ಇರ್ತಾರೋ ಅಥವಾ ಸ್ವಲ್ಪ ಏನಾದ್ರೂ ಕರ್ತವ್ಯದ ಕಡೆ ಕಣ್ಣು ಹಾಯಿಸ್ತಾರೋ? ಕುಮಾರಿಯಾಗಿಯೇ ಇಷ್ಟು ಗತ್ತು ಬಿಡ್ತೀಯಲ್ಲ, ಇನ್ನು ಶ್ರೀಮತಿಯಾದ ಮೇಲೆ ಇನ್ನೆಷ್ಟು? ಗೊತ್ತು ಅಲ್ಲ ರೀ, ನಿಮಗೆ ನನ್ನ ಕಡೆಯಿಂದ 4 ಮಂದಿ ಮಾತು ಅಷ್ಟೇ. ಯಾಕಂದ್ರೆ ಈ ಸಮಾಜದಲ್ಲಿ ಪೊಲೀಸ್ ಅಧಿಕಾರಿಯಾಗಿ ಬಾಳುತ್ತಿರುವ ಅಧಿಕಾರದಿಂದ ತಮ್ಮ ಅಧಿಕಾರವನ್ನೇ ಮರಿತಾ ಇದ್ದಾರೆ ನೋಡಿ. ಇಂದು ಪೊಲೀಸ್ ಅಧಿಕಾರಿ ಆದರೂ ಎಷ್ಟೋ ಶ್ರೀಮಂತರ ಮನೆ ಮುಂದೆ ಕಾಲು ಮುರಿದುಕೊಂಡು ಬಿದ್ದಿದ್ದಾರೆ. ಏನು ಪುಂಡ ಪೋಕರು ರಾಜಕಾರಣಿಗಳ ಜೊತೆ ಸೇರ್ಕೊಂಡು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ನೋಡಿ. ಈ ಪೊಲೀಸರಿಂದ ಈ ಸಮಾಜ ಎಲ್ಲ ಹಾಳಾಗಿದ್ದು, ಈ ದೇಶ ಹಾಳಾಗ್ತಾ ಇರೋದು ಈ ಪೊಲೀಸರಿಂದಲೇ. ಸುಖದ ಭಾರತ ದೇಶದಲ್ಲಿ ಇವತ್ತಿನ ದುರಸ್ಥಿತಿಗೆ ಬರೇ ಪೊಲೀಸರ ಹೊಣೆಯಲ್ಲ ಆಶಾ. ಅದಕ್ಕೆ ಕರ್ತವ್ಯ ದೇವರೆಂದು ಕಾನೂನನ್ನು ಕಾಪಾಡುವ ಪೊಲೀಸ್ ಆಫೀಸರನ್ನು ರಾಜಕೀಯ ಒತ್ತಡ ತಂದು ಟ್ರಾನ್ಸ್ಫರ್ ಮಾಡಿಸುವುದೇ ಅಷ್ಟೇ. ಅದಕ್ಕೆ ಜಾಗೃತರಾಗಿದ್ದರು ಜಾತಾತಿಯ ಜಾಲ ಬೀಸಿ ಜಾರಿಕೊಳ್ಳುವ ಅನಾಗಿದ್ದರು ಹೊಪ್ಪಿದ ಧನವಂತರನ್ನು ಲೆಕ್ಕಿಸದೆ ಸೆರೆಮನೆಗೆ ದೂಡುವ ಧೈರ್ಯ ಮಾಡಿದಾಗ ಪ್ರಕರಣವನ್ನು ನೋಡಿಯೂ ಸುಳ್ಳು ಸಾಕ್ಷಿ ಹೇಳುವ ಅಂಜುಬುರುಕರು ಕೇಳಿಯೋ ನಿನ್ನ ಧೈರ್ಯವಂತರು ಪೊಲೀಸರು ಇದ್ದಾರೆಂದು ಮರೆತೆಯ? 2 ಕೈ ಸೇರಿದರೆ ತಾನೇ ಚಪ್ಪಾಳೆ ಹಾಕಕ್ಕೆ ಸಾಧ್ಯವೇ? ಹೌದು, ನೀವು ಆಡುವ ಮಾತುಗಳು ಸತ್ಯ ನೋಡಿ. ಈ ಭಾರತ ದೇಶ ಮುಂದೆ ಮುಂದೆ ಸಾಂಪ್ರದಾಯಿಕ ಸರಾಗವಾಗಿ ಇದ್ದರೆ ಈ 2 ಕೀಲುಗಳ ಚಕ್ರಗಳು ಒಂದಾದ್ರೆ ಮಾತ್ರ, ಎಲ್ಲ ವರ್ಗಗಳು ಒಂದಾದ್ರೆ ಮಾತ್ರ ಸುಲಭವಾಗಿ ಸಾಧಿಸಬಹುದು. ನಿನ್ನಂತ ಆದರ್ಶ ಮಹಿಳೆ ಆದರೆ ಭಾರತದ ಮನೆ ಬಾಗಿಲು ತೋರಣ ಬಡ ಸದಾ ಶಾಂತಿ ಶೋಧಿಸುತ್ತಿರುವುದು. ನಿನ್ನಂತೆ ಜಾಣೆಯರ ಸಹಕಾರ ಇರುವುದರಿಂದಲೇ ಪಂಜಾಬಿನಲ್ಲಿ ಭಯೋತ್ಪಾದಕರ ಕಾರ್ಯವನ್ನು ಪರಿಗಣಿಸಿ ಸೌರ್ಯದಿಂದ ಮರೆಯುವ ಗಂಡತೆಗೆ ಕಂಡು IGP ರಾಜೀವ್ ರಾವ್ ಮಟ್ಟ ಹಾಡುವರನ್ನು ಮಟ್ಟ ಹಾಕಿದಂತೆ SP ಚಿಕ್ಕರು SP ಸಾಂಗಿಲೇನಂತೆ ಕರ್ತವ್ಯನಿಟ್ಟಾರ ಕಹಳೆಯ ಕೂಗು. ಇನ್ನು ಅಲ್ಲಿ ಇಲ್ಲಿ ಕೇಳಿಸುತ್ತಿರುವುದು ನಿನ್ನಂತ ಜಾಣೆಯನ್ನು ಪತಿಯಾಗಿ ಪಡೆಯಲಿರುವ ನಾನೇ. ಅದು ಈ ಕನ್ಯೆಯ ಕಡೆ ಗಮನ ಹರಿಸೋದನ್ನ ಬಿಟ್ಟು ಸ್ವಲ್ಪ ನಿಮ್ಮ ಗಮನ ಕಡೆ ಕೊಟ್ರೆ. ಕನ್ಯೆಯ ಕಳೆಕಳೆಯ ಕೇಳಿಯೂ ಬೆಳೆ ಕೊಡದಿದ್ದರೆ ಆಗುತ್ತದೆ ಇಂಥ ಲೂಟಿಗೆ. ಬ್ಯೂಟಿ ಆಮೇಲೆ ಮೊದಲು ಡ್ಯೂಟಿ. ಇವು ನಾಟಿಕಲ್ ಅಂದ ಹಾಗ ಆಶಾ ಇತ್ತೀಚೆಗೆ ಮದನ್ ಕಾಣ್ತಾ ಇಲ್ವಲ್ಲ? ಊರಲ್ಲಿ ಬರ್ತಾನೋ ಯಾವಾಗ ಹೋಗ್ತಾನೋ ಹೇಳಕ್ಕೆ ಆಗಲ್ಲ. ಯಾವಾಗ? ಸರಿ, ನಾನು ಕೇಳಿದಂತ ಹೇಳು. ಸರಿ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ ಹೃದಯದ ಭಾವವೇ ಜೀವದ ಬಂಧವೇ ನನ್ನಂತರಾಳದಲ್ಲಿ ಹಾಡಿನಲಿವ ಹಂಸವೇ ಪ್ರೇಮವೇ ಪ್ರೇಮವೇ
ನಾನು ಕೇಳಿದ ಸರಿ ರೀ. ಬರಲ್ಲ. ಆಯ್ತು ಬಾಯ್. ಅವಮಾನ ಅವಮಾನ ಛೇ ಛೇ ಎಂಥ ಅವಮಾನ. ಹಿಂದೆ ದ್ವಾಪರ ಯುಗದಲ್ಲಿ ಮಾಯಾ ಸಭೆಯನ್ನು ವೀಕ್ಷಿಸಲು ಹೋದ ಸುಯೋಧ ನಿನಗೆ ಪಾಂಚಾಲಿಯಿಂದ ಆದ ಅವಮಾನ. ಸಂತೋಷದಿಂದ ಮರಣವನ್ನು ಒಪ್ಪಬಹುದು. ಆದರೆ ಎಕ್ಕಚ್ಚದ ಒಬ್ಬ ನಾಟಕದ ಹೆಣ್ಣಿನಿಂದ ಆದ ಅವಮಾನವನ್ನು ಹುದುಗಿದ ಜ್ವಾಲಾಮುಖಿಯಿಂದ ಸೇಡಿನ ಲಾವರಸ ಕಾತಕದಲ್ಲಿ ಕುದಿಯುತ್ತದೆ ನನ್ನೆದೆಯ ಭೂಪ. ಕಿಡಿ ಕಾಣುವ ಸೇಡಿನ ಜ್ವಾಲಾಮುಖಿ ದುರಿಯುವ ಅವಳ ಬಾಳ ಬಳ್ಳೆ ಸುಟ್ಟು ಸುಟ್ಟು ಇಲ್ಲ ಇಲ್ಲ ಅವಳು ಒಂದೇ ಸಲ ಮರಣವನ್ನು ಅಪ್ಪಬಾರದು. ಕಾಲಿಗೆ ಕಟ್ಟಿಸಿದ ಗುಂಡು, ಕೊರಳಿಗೆ ಕಟ್ಟಿಸಿದ ಬೆಂಡು, ನುಣಗಲು ಪಡೆದು ಬೆಂಡು, ತೇರಲು ಪಡೆದು ಗುಂಡು. ಹೀಗಿರಬೇಕು ಅವಳ ಸಂಸಾರ. ಯಾವ ಕ್ಷಣದಲ್ಲಿ ಈ ಕರಿನಾಗರ ಕಚ್ಚುತ್ತದೆ ಎಂಬ ಭಯಾನಕ ಭಯ ಹುಟ್ಟುವಂತೆ ಮಾಡಬೇಕು ಅವಳ ಬಲದಲ್ಲಿ. ಈ ದ್ವೇಷವನ್ನು ಸಾಧಿಸುವ ಬಗೆ ಹೇಗೆ? ಒಳ್ಳೆ ಉಪಾಯವನ್ನು ಮಾಡಿ ಸಮಯವನ್ನು ಸಾಧಿಸಿ. ಮುಳ್ಳಿನ ಪಂಜರವನ್ನು ಬಂಧಿಸಬೇಕು. ಆ ಬಣ್ಣದ ಹೆಣ್ಣನ್ನು
ಶಿವಪ್ಪ ಶಿವಪ್ಪ ನೀನು ಹೋಗಿ ನನ್ನ ಸ್ನೇಹಿತ ಮದನನ್ನು ಕರೆದುಕೊಂಡು ಬರಬೇಕು. ಆಗಲಿ ಸೌಕರ್ಯ. ನೀ ನುಡಿದರೆ ಹೊನ್ನುಡಿಯಲು ಮನ್ನುಡಿಯುವುದಿಲ್ಲ, ನ್ಯಾಯಾಂಗದ ಕನ್ನಡಿಯನ್ನು ಕಡೆಗಣಿಸುವುದಿಲ್ಲ. ಅಣ್ಣನಿಗೆ ಹೋಗಾರೋ ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ. ನಾಳೆಯ ಭರವಸೆ ಬೇಡ, ಈಗಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈಗಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ. ಮದವು ಏರಿದ ಗುಂಗಲ್ಲಿ ಏರಿ ಕುಣಿಯೋಣ, ಮನವ ಕಲಿಸಿದ ಈ ರಾತ್ರಿ ಜಾಲಿ ಮಾಡೋಣ. ಮತ್ತು ಭರಿಸುವ ಮದ್ಯಪಾನ ಮುತ್ತು ಸಿಕ್ಕರೆ ಕಾಮಬಾಣ. ನೆತ್ತಿಗೇರಿದ ಈ ದಿನ ನಿಶೆಯು, ನೆತ್ತಿಗೇರಿದ ಈ ದಿನ ನಿಶೆಯು. ನಮಗೆ ಭಾವದ ದಿನವೋ ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಣಿಯ ಖಾಯಂ ಜಾಗ. ಕನಸು ಕಾಣಲು ತಪ್ಪಲ್ಲ, ಹೊಡೆಯು ನೀ ಗೋಲಿ. ಬರವು ಕೆಟ್ಟಿರ ನಾಲಿಗೆಗಳೇ ಚಪವು ಮಾಮೂಲಿ. ಯಾರೇ ಬಂದರೂ ನಂಬಿಕೆ ಇಲ್ಲ, ನೀತಿ ಮಾತದ ನಂಬಿಕೆ ಇಲ್ಲ. ಪ್ರಳಯವಾಗಲಿ ಈ ಕ್ಷಣದಲ್ಲಿ, ಪ್ರಳಯವಾಗಲಿ ಈ ಕ್ಷಣದಲ್ಲಿ. ಎಲ್ಲ ಮಾತಲ್ಲಿ ತೆರೆದಿಯಲ್ಲಿ ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ. ಅನುಭವಿಸಬೇಕು ಮಗ, ಸತ್ತಾಗ ಆರಡಿಗೆ ಕಾಯ ಜಾಗ. ನಾಳೆಯ ಭರವಸೆ ಬೇಡ, ಈಗಿನ
ಎಲೆ ನಾಟಕದ ಹೆಣ್ಣೆ, ನೀನು ಪವಿತ್ರವಾಗಿ ಉಳಿದು ಜಗದಲ್ಲಿ ಆದರ್ಶಗಳನ್ನೆನಿಸಿಕೊಂಡು ಬಾಳಬೇಕೆಂಬ ನಿನ್ನ ಆಸೆಯನ್ನು ನಿರಾಸೆಗೊಳಿಸೆ. ನಾನು ಸೃಷ್ಟಿಸಿದ ಚಕ್ರ ವ್ಯೂಹದೊಳಗೆ ಬಿದ್ದು ಅದರೊಳಗೆ ನೊಂದು ಬೆಂದು ಬರಿದಾಗಬೇಕು ನಿನ್ನ ಬಾಳು. ಹುಣ್ಣುಡಿಯಲು ಮರು ನುಡಿಯುವುದಿಲ್ಲ, ಮಾಯಾಂಗದ ಕನ್ನಡಿಯಲು ಕಡೆಗಣಿಸುವುದಿಲ್ಲ. ಏನು ಕಿರಣ್ ರಾಜರೇ, ನನ್ನನ್ನು ಕರೆಸಿದರಂತೆ? ಕಿರಣ್ ರಾಜರೇ, ಏನು ನಿಮ್ಮ ಮುಖದಲ್ಲಿ ಚಿಂತೆ ಆವರಿಸಿಂದ ಕಾಣುತ್ತದೆ? ನನಗೆ ಕಾಣುವ ಈ ನಿಮ್ಮ ಮುಖದಲ್ಲಿ ಯಾವುದೋ ಒಂದು ವೇದನೆಯ ಹೊಗೆ ಆಡುತ್ತದೆ. ನಿಮಗೆ ದುಃಖ ತಂದ ಪ್ರಸಂಗ ಮಾತಾಡಿಯೋ? ಮದನ್, ಒಂದು ವಿಷಯದಲ್ಲಿ ನೀನು ನನಗೆ ಸಹಾಯ ಮಾಡಬೇಕು. ಎಂತಹ ಮಾತನಾಡುತ್ತಿರುವ ಕಿರಣ್ ರಾಜರೇ? ಈ ಸಮಾಜದಲ್ಲಿ ಬಡವನಾದ ನಾನು ಏನೂ ಮಾಡಲಾಗದೆ ಮೂರು ಪಾಲಿಕೊಂಡಾಗ ಎತ್ತಿ ಹಿಡಿದವರು ನೀವು. ಕಣ್ಣನನ್ನು ಜಾತಿಹೀನನೆಂದು ದೂರ ತಳ್ಳಿದಾಗ ಅಂಗ ದೇಶದ ಸೊತ್ತಿಗೆ ಪಟ್ಟವನ್ನು ಕಟ್ಟಿದಂತೆ ನೀವು ಈ ಬಡವನನ್ನು ನಿಮ್ಮ ಮಿಲ್ ಮ್ಯಾನೇಜರ್ನಾಗಿ ಮಾಡಿ ಈ ಸಮಾಜದ ಅಗ್ರಸ್ಥಾನವನ್ನು ಗಳಿಸಿದ್ದೀರಿ. ನನ್ನ ಪ್ರಾಣವನ್ನು ಹೊತ್ತಿ ಇಟ್ಟಾದರೂ ನಿಮಗೆ ಬಂದ ಈ ವಿಪತ್ತನ್ನು ದೂರ ಮಾಡಿದೆ ಹೇಳಿ. ಮದನ್, ಒಬ್ಬ ನಾಟಕದವರ ನನಗೆ ಅವಮಾನ ಮಾಡಿ ಜೈಲಿಗೆ ತಳ್ಳಿದರು. ಯಾರವಳು? ಈಗಲೇ ಅವರನ್ನು ಯಮರಾಜ ಪಟ್ಟಣ ಕಳಿಸಿದ್ದೇನೆ. ಅವರ ಅಡ್ರೆಸ್ ಕೊಡಿ. ತಡಿ ಮದನ್, ತಡಿ. ಈ ರೀತಿ ಮಾಡುವುದು ಒಳಿತು. ಅವಳಿಗೆ ದಿನೇ ದಿನೇ ನಿನ್ನ ಚಿತ್ರ ಹಿಂಸೆ ಪಡುವ ಹಾಗೆ ಮಾಡಬೇಕು. ಏನು ಮಾಡಬೇಕೆಂಬುದು ನಿಮ್ಮ ಆಲೋಚನೆ? ಕೋಗಲೆ ಕೂಗುತ್ತಿರುವ ಅವಳ ಕಂಠದಲ್ಲಿ ಕಷ್ಟ ಕಾದರದ ಕತ್ತಸಿ ಶಬ್ದ ಕೇಳಬೇಕೆ? ಹೂವಿನ ಮೇಲೆ ಹಾಸಿಗೆ ಮಾಡುವ ಆ ನಾಟ್ಯ ಮಯೂರಿ ಮುಳ್ಳಿನ ಮೇಲೆ ನಡೆಯುವಂತೆ ಮಾಡಬೇಕೆ? ಬಣ್ಣದಿಂದ ರಂಗೇರದ ಆ ಮುಖಕ್ಕೆ ಮಸಿ ಮೆತ್ತುಕೊಳ್ಳುವಂತೆ ಮಾಡಬೇಕೆ? ನಿಮ್ಮ ಜೊತೆ ಸೇರಿಕೊಂಡು ಎಷ್ಟೋ ಮಾಡಿ ನನಗೆ ಏನು ಹೊಸದಲ್ಲ ಹೇಳಿ. ಮದನ್, ನೀನು ಅವಳನ್ನು ಮದುವೆಯಾಗಬೇಕು. ಏನು? ನೀವು ಹೇಳ್ತಿರುವುದು ನಾನು ಅವರನ್ನು ಮದುವೆಯಾಗಬೇಕೆ? ಹೌದು, ನೀನು ಅವಳನ್ನು ಮದುವೆಯಾಗಲೇಬೇಕು. ಇದೇನು ಕಿರಣ್ ರಾಜ್? ನೀನು ಹಾಕಬೇಕಾದ ಅವಳ ಕೊನೆಗೆ ಮಾಂಗಲ್ಯ ಕಟ್ಟಲಿ, ಮಸಿ ಮೆತ್ತಬೇಕಾದ ಹಾವುಗಕ್ಕೆ ಅರಿಶಿನ ಹಚ್ಚಲಿ, ಸೇರಿನ ಕಿಡಿಗನ್ನು ತೂರಬೇಕಾದ ಅವಳ ಗಟ್ಟಿಯ ಮೇಲೆ ಅಕ್ಷಜಾಗಲೇ. ಇಲ್ಲೇ ಇಲ್ಲೇ ಮದನ್, ನನಗೂ ನಿನಗೂ ಇರುವ ವ್ಯತ್ಯಾಸ. ಮೋಸ ಮರೆ ಮಾಡಿ ಮುತ್ತೈದು ತನದ ಮಾಲೆ ಮಾಡಿ ಹಾಕುವ ಮಾಂಗಲ್ಯ ಅವಳ ಕೊರಳಿಗೆ ವೇಣು ಹಾಕಬೇಕು. ಹೆಂಡತಿ ಆಸೆ ತೋರಿಸಿ ಹಚ್ಚುವ ಅರಿಶಿಣ ಅವಳ ಮುಖಕ್ಕೆ ಮೋಸಿ ಹಾಕಬೇಕು. ಅನುರಾಗದ ನಟನೆ ಮಾಡಿ ಹಾಕುವ ಅಕ್ಷತೆ ಅವಳ ನೆತ್ತಿಯ ಮೇಲೆ ಕೆಂಗಿಡಿಗಳಾಗಬೇಕು. ಮದನ್, ನೀನು ಸಾಮಾನ್ಯ ಹೆಣ್ಣಲ್ಲ.
ಸರೋವರದಲ್ಲಿ ಅರಳಿದ ಅಪೂರ್ವ ಕಮಲ. ಮದನ್ ಅವಳಿಗೆ ಯಾವ ಲೋಪದೋಷವೂ ಇಲ್ಲ. ಅರ್ಥವಾಯಿತು ಅರ್ಥವಾಯಿತು ರಾಜ್. ಆ ತ್ರೇತಾಯುಗದಲ್ಲಿ ಸೀತೆಯನ್ನು ಅಪಹರಿಸಲು ರಾವಣನು ಬೈರಾಗಿ ವೇಷ. ನೀ ಮಾಡಬೇಕು ಸಜ್ಜನನ ವೇಷವನ್ನು. ನಿನ್ನ ಸಜ್ಜನದ ವೇಷದಿಂದ ನೀ ತೋರಬೇಕು ಅವನಿಗೆ ಪುನೇ ಪುನೇ ನಿನ್ನ ವ್ಯಾಘ್ರದ್ವೇಷವನ್ನು. ದೇಶದೊಂದು ನುರಿಯುವ ನಿಗಿ ನಿಗಿ ಹಾಕಿನಿಯಲ್ಲ ನಶಿಸಿ ಹೋಗಬೇಕಲ್ಲವೇ ಆ ನರ್ತಕಿಯ ಬಾಲ. ಬೆರಿಗೆದರಿ ಮನ ಉಲ್ಲಾಸದಿಂದ ನಾಟ್ಯ ಮಾಡುವ ನಾಟ್ಯ ಮಯೂರಿಯ ಲೆಕ್ಕ ಪುಸ್ತಕ ಕಳಚಿಕೊಂಡಾಗಬೇಕಲ್ಲವೇ. ಹಾಗಲಿ ಶ್ರೀಮಂತರೇ, ಸ್ವಾಮಿ ನಿಷ್ಠೆ ಸೇವಕದ ನಮ್ಮುದನ್ನು ಸಾಬೀತುಪಡಿಸಿಕೊಳ್ಳುವುದಕ್ಕೆ ನನಗೊಂದು ಸದಾವಕಾಶ. ಕಿರಣ್ ರಾಜ್, ಇಂದಿನಿಂದಲೇ ಪ್ರಾರಂಭ ಮಾಡಲೇ ಈ ನಮ್ಮ ಸೇಡಿನ ನಾಟಕ. ನಾನಿನ್ನು ಓದಿ ಬರಲೇ. ತಡೆ, ಒಂದು ಪೆದ್ದು ಹಾಕಿಕೊಂಡೇ ಹೋಗುವಿಯಂತೆ. ಸರಿ ಸರಿ. ಶಿವಪ್ಪ, ನಾಟಕದ ವೀರಣ್ಣನ ಕಿರಿಮಗಳು ನೀಲು ಇಲ್ಲವೇ? ಬಹಳ ಚಲೋ ಹುಡುಗಿ ಬಿಡ್ರಿ. ಈ ಅನ್ನ ಕಂಡ್ರೆ ಬಹಳ ವಿನಯ. ನಾನು ಮನೆಗೆ ಹೋದ್ರೆ ಸಾಕು, ಕಾಫಿ ಟೀ ನಾಷ್ಟ ಕೊಡದೆ ಬಿಡೋದೇ ಇಲ್ಲ ಹುಡುಗಿ. ಚೆನ್ನಾಗಿದ್ದೀರೇನು ಕಾಕ ಅಂತ ಬಾಯಿ ತುಂಬಾ ಮಾತಾಡಿಸ್ತೈತಿ ಆ ಹುಡುಗಿ. ಶಿವಪ್ಪ, ನಿನ್ನ ಚಾಣಾಕ್ಷತನದ ಮಾತುಗಳಿಂದ ಆ ನೀಲಾಳನ್ನು ನನ್ನ ಸ್ನೇಹಿತ ಮದನ್ ಮದುವೆಗೆ ಒಪ್ಪಿಸಬೇಕು. ಅಪ್ಪ, ಇದು ಕಷ್ಟ ಕೆಲಸ ಬಿಡ್ರಿ. ಈಗನ್ನವರು ಒಂಟಿ ಪಟ್ಟಿನ ಮನುಷ್ಯರು. ಯಾರ ಮಾತನ್ನು ಕೇಳ್ತಾನ, ಇದು ಅಷ್ಟೊಂದು ಸುಲಭವಾದ ಮಾತಲ್ಲ ಬಿಡ್ರಿ. ಶಿವಪ್ಪ, ತೆಗೆದುಕೋ ನಿನ್ನ ಖರ್ಚಿಗಾಗಿ 5,000 ರೂಪಾಯಿಗಳನ್ನ. ಬೇಡ ಬಿಡ್ರಿ, ಬೇಡ. ಬೇಡ ಬಿಡ್ರಿ, ಬೇಡ. ಈರಣ್ಣವರು ಬಹಳ ಚಲೋ ಮನುಷ್ಯ. ನನಗೂ ಅವನಿಗೂ ಬಹಳ ತಿಂಗಳಿಂದ ದೋಸ್ತಿ ಐತೆ. ನನ್ನ ಮಾತಂದ್ರೆ ಸಾಕು, ಎದುರೇ ಇಲ್ಲ. ನಿಮ್ಮ ಕೆಲಸ ಆಗಬೇಕೇ. ಇನ್ನೇನು, ನಾನು ಬರ್ತೀನಿ ರೀ ಕಿರಣ್. ಕಾಲಿಗೆ
ಗೆಜ್ಜೆ ಕಟ್ಟಿಕೊಂಡು ಗಲ್ ಗಲ್ ಎಂದು ಸೊಂಟ ಬಳಸಿ ರಾಜಹಂಸದಂತೆ ನಡೆಯುವ ಬಣ್ಣದ ಹೆಣ್ಣು ಕಷ್ಟ ಕಾತುರದ ಮೈಲಿಗೆ ಹೊತ್ತು ತಿರುಗುವ ಕತ್ತೆಯಂತೆ ನಿನ್ನನ್ನು ಮಾಡದಿದ್ದರೆ ನನ್ನ ಹೆಸರು ಕುಬೇರ್